ಮೊದಲಿಗೆ ಆಮೇಲೆ ನೀವು ಸಂದೇಹ ಇದ್ದರೆ ಕೇಳಿ. ಅವರು ಹೇಳ್ತಾರೆ, ಅದೇ ರೀತಿ ಈ ಸಚ್ಚಿದಾನಂದ ಸ್ವರೂಪನಾದ ಪರಮಾತ್ಮನಲ್ಲಿ ತಾದಾತ್ಮ್ಯದಿಂದ ಮತ್ತು ಅಧ್ಯಾಸದಿಂದ ಉಂಟಾದಂತಹ ಅಂತಃಕರಣವನ್ನು ಇಡೀ ವ್ಯಾಪಿಸಿದಾಗ ಉಂಟಾಗುವಂತಹದ್ದೇನಿದೆ ಅದೇ ವಿಷಯ ಸತ್ತ ಮತ್ತು ಸ್ಫುರಣೆ ಅನ್ನುವಂಥದ್ದು. ಸ್ವತಃ ವಿಷಯಕ್ಕೆ ಸತ್ಯವೂ ಇಲ್ಲ ಸ್ಫುರಣವೂ ಇಲ್ಲ ಅಂತ ಹೇಳ್ತಾರೆ. ಇದು ನಿಮಗೆ ಏನೇನು ಗೊತ್ತಾಗಲಾರದು ಅನ್ನೋದು ನನಗೆ ಖಂಡಿತವಾಗಿ ಗೊತ್ತಿದೆ ಇಷ್ಟು ಹೇಳಿದರೆ. ಈಗ ಅದನ್ನು ಬಿಡಿಸುವುದಾದರೆ ಅವರೇನು ಹೇಳ್ತಿದ್ದಾರೆ, ನಮಗೆ ಒಂದು ವಿಷಯ, ಈಗ ನಾನು ಪುಸ್ತಕವನ್ನು ನೋಡ್ತಾ ಇದ್ದೇನೆ ಅಂತ ಒಂದು ಅನುಭವಕ್ಕೆ ಬಂತು ತಿಳ್ಕೊಳ್ಳೋಣ. ಈ ಅನುಭವವನ್ನು ಶಾಸ್ತ್ರಕಾರರು ಬಿಡಿಸಿದರು. ಏನಿದು ಈ ಅನುಭವ ಅಂತಂದರೆ, ಈ ಅನುಭವದ ಹಿಂದೆ ಏನೇನೆಲ್ಲ ನಡೆಯುತ್ತೆ ಅನ್ನೋದನ್ನು ಚೆನ್ನಾಗಿ ವಿಮರ್ಶೆ ಮಾಡಿದರು. ಹಾಗೆ ವಿಮರ್ಶೆ ಮಾಡುವಾಗ ಒಟ್ಟಿನಲ್ಲಿ ಅಲ್ಲಿ ಒಂದು ಮಥಿತವಾದಂತಹ ಅರ್ಥ ಏನು ಅಂತಂದರೆ, ಈ ಆತ್ಮವಸ್ತು ಚೇತನ ವಸ್ತು ಏನಿದೆ ಆ ಚೇತನದ ಒಂದು ತಾದಾತ್ಮ್ಯವನ್ನು ಹೊಂದುತ್ತೆ ನಾವು ಕಲ್ಪಿಸಿದಂತಹ ಅಂತಃಕರಣ ಅಥವಾ ವಿಷಯ. ಇಲ್ಲಿಗ ವಿಷಯ ಆಯಾಯ ವಸ್ತುಗಳು ಇಟ್ಟುಕೊಳ್ಳೋಣ, ಪುಸ್ತಕ ಮೊದಲಾದ. ಅಷ್ಟು ಮಾತ್ರವಲ್ಲ, ಅಲ್ಲಿ ಅದಲ್ಲದೇ ಇರುವಂತಹ ವಸ್ತುವಿನಲ್ಲಿ ಅದು ಅನ್ನುವಂಥ ಒಂದು ಭಾವವು ಸೇರಿಕೊಂಡಿರುತ್ತೆ. ಆ ಒಂದು ಸಂಬಂಧದಿಂದಲಾಗಿ ನಮಗೆ ಪರಮೇಶ್ವರನ ಇರವು ಮತ್ತು ಪರಮೇಶ್ವರನ ಹೊಳವು ಇದು ಎರಡೂ ನಮಗೆ ಗೊತ್ತಾಗುತ್ತಷ್ಟೇ ಹೊರತು ಅದು ವಿಷಯದ್ದಲ್ಲ ಅಂತ ಹೇಳ್ತಾ ಇದ್ದಾರೆ ಸುರೇಶ್ವರರ ಆ ಕಾರಿಕೆಯ ಅರ್ಥವನ್ನು. ಇನ್ನು ನಾನು ಬಿಡಿಸ್ತೇನೆ ಅದನ್ನು. ಈ ಅದಕ್ಕಿಂತ ಮೊದಲು ಇದನ್ನೊಂದು ಹೇಳ್ತೇನೆ, ಇನ್ನು ನಮ್ಮಲ್ಲಿ ಅನೇಕ ಸಂಬಂಧಗಳನ್ನು ಒಪ್ಪಿದ್ದಾರೆ ಶಾಸ್ತ್ರಕಾರರು. ಒಂದು ಉದಾಹರಣೆಯನ್ನು ಕೊಡೋದಾದರೆ, ಲೋಕದಲ್ಲಿ ಇರುವಂಥ ಉದಾಹರಣೆ ಆದರೆ, ಪ್ರತಿಯೊಂದು ವಸ್ತುವಿಗೂ ನಾವು ಒಂದಲ್ಲ ಒಂದು ಸಂಬಂಧವನ್ನು ಹೇಳಲೇಬೇಕಾಗುತ್ತೆ. ಈಗ ಇದೊಂದು ಉತ್ಪೀಠಿಕ ಅಂತ ಇಟ್ಕೊಳ್ಳೋಣ, ಒಂದು ಆಸನ, ಒಂದು ಒಂದು ಇದಿದೆ, ಆಧಾರವಿದೆ, ಅದರ ಮೇಲೆ ಪುಸ್ತಕ ಇದೆ. ಈಗ ಇಲ್ಲಿ ಏನು ಸಂಬಂಧವನ್ನು ಹೇಳ್ತಾರೆ ಅಂತಂದರೆ, ಏನು ನಿಜವಾಗಿ ಸಂಬಂಧ ಇದೆ ಆ ಸಂಬಂಧವನ್ನು ಹೇಳ್ತಾರೆ. ಏನು ಸಂಬಂಧ ಅಂದರೆ, ಇದು ಆಧಾರವಾಗಿದೆ, ಪುಸ್ತಕ ಆಧೇಯವಾಗಿದೆ. ಈ ಪುಸ್ತಕಕ್ಕೆ ಈ ಪೀಠಿಕ ಅನ್ನೋದು ಆಶ್ರಯವನ್ನು ಕೊಟ್ಟಿದೆ. ಹಾಗಾಗಿ ಇಲ್ಲಿ ಆಧಾರ ಆಧೇಯ ಭಾವ ಸಂಬಂಧ ಅಂತ ಹೇಳ್ತಾರೆ. ಒಬ್ಬ ತಂದೆ ಇದ್ದಾನೆ, ಅವನಿಗೊಬ್ಬ ಮಗ ಇದ್ದಾನೆ ಅಂತಂದರೆ ಪಿತಾಪುತ್ರ ಸಂಬಂಧ. ಅವ ತಂದೆ ಇದ್ದಾನೆ, ಮಗ ಇದ್ದಾನೆ, ಅವರ ಇಬ್ಬರ ಸಂಬಂಧ ಏನು ಅಂದರೆ ಅವ ತಂದೆ ಇವ ಮಗ ಅದೇ ಸಂಬಂಧ ಅಂತ ನಾವು ಹೇಳ್ತೇವೆ. ಹಾಗೆ ಲೋಕದಲ್ಲಿ ಎಲ್ಲ ವಸ್ತುಗಳಿಗೂ ಸಂಬಂಧವಿದೆ, ಸಂಬಂಧವನ್ನು ಹೇಳೋದಕ್ಕಾಗತ್ತೆ. ಇದೆ ಕೂಡ ನಮಗೆ ಪ್ರಶ್ನೆ ಏನು ಅಂತಂದರೆ, ಈಗ ಈ ಪರಮಾತ್ಮನ ಇರುವಿಕೆ ಮತ್ತು ಅವನ ಒಂದು ಈ ತೋರುವಿಕೆ ಅಥವಾ ಹೊಳೆಯುವುದು ಪ್ರಕಾಶ ಒಂದು ಗುಣ ಏನಿದೆ ಅದು ಎರಡು ಈ ಪ್ರಪಂಚದ ವಸ್ತುವಿನಲ್ಲಿ ಹೇಗೆ ನಮಗೆ ಕಾಣುತ್ತೆ, ಅಂದರೆ ಯಾವ ಸಂಬಂಧದಿಂದ ಇದು ಕಾಣುತ್ತೆ ಹೇಳಬೇಕೀಗ ನಾವು ಆ ಸಂದೇಹವನ್ನು ಪರಿಹಾರ ಮಾಡಬೇಕು. ಯಾವ ಸಂಬಂಧ ಅಂತ ಹೇಳೋಣ, ಇಲ್ಲಿ ಪರಮ ಸೂಕ್ಷ್ಮ ಇದೆ, ನಾವೆಲ್ಲರೂ ಚೆನ್ನಾಗಿ ಈಗ ಪೂರ್ತಿ ಮನಸ್ಸಾಗಿ ಕೇಳಬೇಕಾಗುತ್ತೆ. ಈಗ ಲೋಕದಲ್ಲಿ ಹೇಗಿದೆ ಎಲ್ಲೇ ನಾವು ಹೇಳಬೇಕಾದರೂ ಕೂಡ ಈ ಥರದ ಸಂಬಂಧಗಳನ್ನು ಹೇಳಬೇಕಾದರೆ ಅದು ಮೂರ್ತವಾದ ವಸ್ತು ಆಗಿರಬೇಕು. ಎಲ್ಲಿ ಬೇಕಾದ್ರೂ ನೋಡಿ, ಅದು ಮೂರ್ತವಾದಂಥ ವಸ್ತು ಆದರೆ ಮಾತ್ರ ಈ ರೀತಿಯ ಸಂಬಂಧಗಳನ್ನು ನಾವು ಹೇಳೋದಕ್ಕಾಗುತ್ತೆ, ಇನ್ನೊಂದು ಕಡೆ ಆಗೋದಿಲ್ಲ. ಈಗ ಪರಮಾತ್ಮ ಅನ್ನೋದು ಅಮೂರ್ತವಾದಂಥ ವಸ್ತು, ಅಮೂರ್ತವಾದಂತಹ ವಸ್ತುವಿಗೂ ಈ ಪ್ರಪಂಚದಲ್ಲಿ ನಮಗೆ ತೋರುವಂತಹ ವಸ್ತುವಿಗೂ ನೀವು ಯಾವ ಸಂಬಂಧವನ್ನು ಗಂಟು ಹಾಕ್ತೀರಾ? ಅದು ಪರಮಾತ್ಮಂದೇ ಪರಮಾತ್ಮಂದೇ ಅಂತ ಮತ್ತೆ ಮತ್ತೆ ನೀವು ಹೊಡ್ಕೊಳ್ತಾ ಇದ್ದೀರಾ? ಹೋಗಲಿ, ನಮಗೆ ಅದನ್ನಾದರೂ ಮನಸ್ಸಿಗೆ ಹಿಡಿಸಿ, ನಾವು ಸ್ವಲ್ಪ ಸಮಾಧಾನ ಮಾಡಿಕೊಳ್ತೇವೆ, ಅರ್ಥ ಮಾಡಿಕೊಳ್ತೇವೆ ಅದನ್ನು ಅಂತ ಕೇಳ್ತಿದ್ದ ನಮ್ಮ ಶಿಷ್ಯ. ಅದಕ್ಕೆ ಅಹಂಕಾರಿ ಅನುಷಜ್ಯಂತೆ ಅಂದರು ಸುರೇಶ್ವರು. ಅದನ್ನು ನಮ್ಮ ವ್ಯಾಖ್ಯಾನಕಾರರು ಬಿಡಿಸ್ತಾರೆ, ಇಲ್ಲಿ ಇನ್ಯಾವುದು ಹೇಳೋದಕ್ಕಾಗುತ್ತೆ. ನಾವು ಅಂದರೆ ಉಪನಿಷತ್ತಿನಲ್ಲಿ ಯಾವಾಗಲೂ ವೇದಾಂತದಲ್ಲಿ ನಾವು ಹೇಳುವ ಸಂಬಂಧ ಒಂದೇ ಒಂದು ಸಂಬಂಧ, ಅದೊಂದು ತಾದಾತ್ಮ್ಯ ಸಂಬಂಧ ಇಲ್ಲ ಅಧ್ಯಾಸ ಸಂಬಂಧ.
ಇದೆರಡು ಬಿಟ್ಟರೆ ಇನ್ನೊಂದು ಸಂಬಂಧ ನಾವು ಹೇಳೋದಕ್ಕಾಗೋದಿಲ್ಲ. ವ್ಯವಹಾರದಲ್ಲಿ ಹೇಳ್ಬೋದು, ಆತ್ಮವಸ್ತುವಿಗೂ ಈ ಉಳಿದ ನಮ್ಮ ಪ್ರಪಂಚದಲ್ಲಿ ನಮ್ಮ ಅನುಭವಕ್ಕೆ ಬರುವಂಥ ವಸ್ತುಗಳಿಗೂ ಸಂಬಂಧ ಯಾವುದು ಅಂತಂದರೆ ಒಂದು ಅಧ್ಯಾಸ ಸಂಬಂಧ ಹೇಳಬೇಕು, ಇಲ್ಲ ತಾದಾತ್ಮ್ಯ ಸಂಬಂಧ ಹೇಳಬೇಕು. ಇದೆರಡು ಬಿಟ್ಟರೆ ಇನ್ನೊಂದನ್ನು ಹೇಳೋದಕ್ಕಾಗೋದಿಲ್ಲ. ಬೇರೆ ಶಾಸ್ತ್ರಕಾರರೆಲ್ಲ ಹೇಳ್ತಾರೆ, ಯಾಕಂದರೆ ಅವರದ್ದೆಲ್ಲ ವ್ಯವಹಾರಕ್ಕೆ ಸಂಬಂಧಪಟ್ಟ ವಿಚಾರಗಳಾದ್ದರಿಂದ ಆ ಎಲ್ಲ ಸಂಬಂಧಗಳು ಹೇಳ್ಬೋದು. ನಾನು ಮೊನ್ನೆ ಬಿಡಿಸಿ ಹೇಳಲಿಲ್ಲ, ಆದರೂ ಹೇಳಿದ್ದೀನಿ. ಕಾರಣ ಹೇಳಿದ್ರಲ್ಲ, ತಾರ್ಕಿಕರು ಸಮವಾಯ ಕಾರಣ ಅಸಮವಾಯ ಕಾರಣ ಇತ್ಯಾದಿಗಳೆಲ್ಲ ಹೇಳ್ತಾರೆ ಅಂತ. ಹಾಗೆ ಅವರು ಸಂಬಂಧವನ್ನು ಹೇಳ್ತಾರೆ, ಸಮವಾಯ ಸಂಬಂಧ ಮೊದಲಾದ ಸಂಬಂಧಗಳನ್ನು ಹೇಳ್ತಾರೆ, ಬೇರೆ ಶಾಸ್ತ್ರಕಾರರು ಹೇಳ್ತಾರೆ. ಆದರೆ ವೇದಾಂತದಲ್ಲಿ ಉಪನಿಷತ್ತಿನಲ್ಲಿ ಮಾತ್ರ ಇದು ಅಮೂರ್ತವಾದಂತಹ ಒಂದು ವಸ್ತು ಆ ಪರಮೇಶ್ವರ, ಆದ್ದರಿಂದ ಅವನಿಗೂ ಈ ತೋರುವಂತಹ ಪ್ರಪಂಚಕ್ಕೂ ಯಾವ ಸಂಬಂಧ ಅಂತಂದರೆ ಅಧ್ಯಾಸ ಸಂಬಂಧ. ಇದು ಎಷ್ಟು ಅದ್ಭುತವಾಗಿದೆ ಅನ್ನೋದನ್ನು ನಾನು ನಿಮಗೆ ಮನಸ್ಸಿಗೆ ತರಿಸೋದಕ್ಕೆ ಸಮರ್ಥನ ಆಗ್ತೇನೆ ಅಂತ ನನಗೆ ವಿಶ್ವಾಸ ಇಲ್ಲ. ಆದರೆ ಆ ದಕ್ಷಿಣಾಮೂರ್ತಿ ಕೃಪೆಯಿಂದ ಇವತ್ತಲ್ಲಿ ನಾಳೆ ನಿಮಗೂ ಅದು ಬಂದೇ ಬರುತ್ತೆ ಅನ್ನೋ ನಂಬಿಕೆ ನಂದಾಗಿದೆ. ಅದಕ್ಕೋಸ್ಕರ ಹೇಳ್ತೇನೆ. ಈಗ ಉದಾಹರಣೆಗೆ ಎಷ್ಟು ಚಿಂತನೆ ಮಾಡಿದ್ದಾರೆ ನಮ್ಮ ಹಿಂದಿನವರು, ಮತ್ತು ಎಷ್ಟು ಪರಿಶುದ್ಧವಾದ ಚಿಂತನೆ ಅಂತ. ಈ ಕಪ್ಪೆ ಚಿಪ್ಪಿನಲ್ಲಿ ಬೆಳ್ಳಿಯನ್ನು ನೋಡಿದ್ದು ಅಂತ ಇಟ್ಕೊಳ್ಳಿ, ಅಥವಾ ಹಗ್ಗದಲ್ಲಿ ಹಾವನ್ನು ನೋಡಿದ್ದು. ಈಗ ನಮ್ಮ ಸಂದೇಹ ಏನು ಅಂದರೆ, ಹಗ್ಗದಲ್ಲಿ ನೋಡಿದ ಹಾವಿಗೂ ಹಗ್ಗಕ್ಕೂ ಸಂಬಂಧ ಯಾವುದು ಅಂತ ಪ್ರಶ್ನೆ. ಈಗ ಹಗ್ಗದಲ್ಲಿ ಕಂಡ ಹಾವಿಗೂ ಹಗ್ಗಕ್ಕೂ ಯಾವ ಸಂಬಂಧ? ಸಂಬಂಧ ಏನಾದ್ರೂ ಇರಲೇಬೇಕು. ಹಗ್ಗದಲ್ಲೇ ಕಂಡಿದ್ದು ಹಾವು, ಸಂಬಂಧ ಇಲ್ಲ ಅಂತ ನೀವು ಹೇಳಂಗಿಲ್ಲ. ಯಾವ ಸಂಬಂಧ ಈಗ ಹೇಳಬೇಕು? ಯಾವ ಸಂಬಂಧ ಹೇಳಬೇಕು? ಯಾವುದಾದ್ರು ಸಂಬಂಧ ಹೇಳೋಣವೆ ಅಂದರೆ ಹಗ್ಗ ಅಲ್ಲಿ ಇರೋದು, ಹಾವು ಇಲ್ಲದೇ ಇರೋದು. ಇಲ್ಲದಿರೋದಕ್ಕೂ ಇರೋದಕ್ಕೂ ಅದ್ಯಾವ ಸಂಬಂಧ ನೀವು ಹೇಳ್ತೀರಪ್ಪ? ನನಗಂತೂ ಗೊತ್ತಿಲ್ಲ. ಯಾರು ಹೇಳೋರಿದ್ದರೆ ಪರಮ ಸಂತೋಷ ಪಡ್ತೇನೆ, ಈಗಲೇ ಒಂದು ಬಹುಮಾನವನ್ನು ಕೊಟ್ಬಿಡ್ತೇನೆ ಅಂತ. ಇಲ್ಲೇ ಯಾವುದು ಅದ್ಯಾವ ಮಾಯ? ಬೆಳಕಿರಲಿಲ್ಲ ಅಷ್ಟೇ ರೀ, ಯಾರೇನು ಮಾಯ ಮಾಡಲಿಲ್ಲ, ಇದಿಲ್ಲ, ಬೆಳಕಿರಲಿಲ್ಲ ಅಷ್ಟೇ. ನನ್ನ ತಲೆ ಇನ್ನೆಲ್ಲೋ ಇತ್ತು, ನಾಳೆ ವ್ಯವಹಾರದ ಬಗ್ಗೆ ಯೋಚನೆ ಮಾಡ್ತಾ ಹೊರಟಿದ್ದೆ ದಾರಿಲಿ ಗ್ರಾಚಾರ. ಸರಿಯಾಗಿ ಬೆಳಕಿರಲಿಲ್ಲ, ಅಲ್ಲಿ ಮಾಯೂ ಇಲ್ಲ, ಏನೂ ಇಲ್ಲ, ಹಗ್ಗ ಅಂತ ಕಾಣಲಿಲ್ಲ ಅಷ್ಟೇ. ಕಾಣಲಿಲ್ಲ ಅಂದರೆ ವಿವೇಕ್ ಕೆಲಸ ಮಾಡಲಿಲ್ಲ, ಅಲ್ಲಿ ಬೆಳಕು ಇಲ್ಲ. ಅದು ಏನಾರು ಹೇಳಿ, ಈ ಸಂಬಂಧ ತೋರಿದ ಹಾವಿಗೂ ಹಗ್ಗಕ್ಕೂ ನನಗೆ ಸಂಬಂಧ ಹೇಳಿ. ಏನು ಹೇಳೋದಕ್ಕೂ ಆಗೋದಿಲ್ಲ, ಒಂದೇ ಸಂಬಂಧ ಹೇಳಬೇಕು. ಅದು ಅಲ್ಲದೇ ಇರುವುದರಲ್ಲಿ ಇದು ತೋರಿರುವುದರಿಂದ ಅಧ್ಯಾಸ ಸಂಬಂಧ ಅಷ್ಟೇ ಹೇಳಬೇಕು. ಹಾವಲ್ಲದೇ ಇರುವ ಹಗ್ಗ ಅದರಲ್ಲಿ ಹಾವಾಗಿ ನಮ್ಗೆ ಕಂಡಿದೆ, ಅದು ಅಧ್ಯಾಸ ಸಂಬಂಧ ಅಂತ ಹೇಳಬೇಕು. ಅದು ಹೇಗೆ ಕಾಣುತ್ತು? ತಾದಾತ್ಮ್ಯ ಸಂಬಂಧ. ಹಗ್ಗ ಬೇರೆ ಹಾವು ಬೇರೆ ಕಾಣಲಿಲ್ಲ, ಒಂದೇ ಕಂಡುಬಿಟ್ಟಿದೆ. ಬೇರ್ಪಡಿಸಲಿಕ್ಕೆ ಸಾಧ್ಯ ಇಲ್ಲ, ಅಲ್ಲಿ ಹಗ್ಗ ಹಾವು ಒಂದೇ ಆಗಿಬಿಟ್ಟಿದೆ. ಹಾಗೆ ಕಾಣೋದು ಭ್ರಾಂತಿ ಸ್ಥಳದಲ್ಲಿ, ಅದು ಕಾಣೋದೇ ಹಾಗೆ. ಈ ಎರಡು ಸಂಬಂಧ ಇದನ್ನು ಉಪನಿಷತ್ತು ಒಪ್ಪಿಕೊಂಡಿದೆ. ಹಾಗೆ ಇಲ್ಲಿ ಪರಮಾತ್ಮನಲ್ಲಿರುವ ಇರೋ ಮತ್ತು ಈ ಪ್ರಕಾಶ ಇದು ಪ್ರಪಂಚದ ವಸ್ತುವಿನಲ್ಲಿ ಹೇಗೆ ಕಾಣುತ್ತೆ ಅಂದರೆ, ಅದಕ್ಕೆ ಸುರೇಶ್ವರ ಅನುಷದ್ಯಂತೆ ಅಹಂಕಾರೇ ಸೂತ್ರೇ ಮಣಿಗಣ ಇವ. ಅದು ಅಧ್ಯಾಸ ಮತ್ತು ತಾದಾತ್ಮ್ಯ ಸಂಬಂಧ ಬಿಟ್ಟರೆ ಇನ್ನಲ್ಲಿ ಏನೂ ಇಲ್ಲ, ಅದರಿಂದಲಾಗಿ ಅದು ತೋರುತ್ತೆ ಅಷ್ಟೆ. ತೋರುತ್ತೆ ಅಂದ್ರೆ ಅರ್ಥ ಏನು? ಇರುವಿಕೆ ಹೊಳ ಪ್ರಕಾಶ ಅನ್ನೋದು ಪರಮಾತ್ಮಂದೇ, ಪರಮಾತ್ಮಂದೇ. ತೋರುತ್ತೆ ಅಂತ ನಾವು ವ್ಯವಹಾರದಲ್ಲಿ ಹೇಳುವಾಗ ಸ್ವಲ್ಪ ಅದು ಇಕ್ಕಟ್ಟಾಗ್ಬಿಡುತ್ತೆ. ತೋರುತ್ತೆ ಅಂದರೆ ಇರುತ್ತೆ ಅಂತ ಹೇಳ್ಬಿಡ್ತೇವೆ ನಾವು. ಅಲ್ಲಿ ಅದು ತೋರುತ್ತೆ ಅಂತಂದರೆ ನಮಗೆ ವ್ಯವಹಾರದಲ್ಲಿ ಆ ವಸ್ತು ಅಲ್ಲಿ ಇದೆ ಅಂತ ಅರ್ಥ. ಕೊನೆ ಹಾಗೆ ಮತ್ತೆ ಇಲ್ಲಿ ಅರ್ಥ ಮಾಡ್ಕೊಳ್ಳೋಕ್ಕಿಲ್ಲ. ಯಾರು ಇದು ದಕ್ಷಿಣಾಮ ಸ್ತೋತ್ರದ ಪ್ರಸಂಗ ಆದ್ದರಿಂದ ಇಲ್ಲಿ ತೋರುತ್ತೆ ಅಂದರೆ ಕೇವಲ ತೋರುತ್ತೆ ಅಷ್ಟೇ, ಇರುವಂಥದ್ದಲ್ಲ, ಅದು ಭಾಸವಾಗುತ್ತೆ. ಇನ್ನೊಂದು ಮಾತಲ್ಲಿ ಹೇಳೋದಾದ್ರೆ ಭ್ರಮೆ. ಆದರೆ ಆ ಭ್ರಮಾಸ್ಥಳದಲ್ಲಿಯೂ ಕೂಡ ಇರುವಿಕೆ ಮತ್ತು ಹೊಳೆಯುವಿಕೆ ಅಥವಾ ಪ್ರಕಾಶ ಅದು ಪರಮಾತ್ಮ ವಸ್ತುವಿಂದೇ. ಅದು ಹೇಗೆ ಕಾಣುತ್ತೆ ಅಂದರೆ ಅಧ್ಯಾಸ ಸಂಬಂಧ ಮತ್ತು ತಾದಾತ್ಮ್ಯ ಸಂಬಂಧದಿಂದ ಕಾಣುತ್ತೆ. ಈಗ ನಿನಗೆ ಇನ್ನೇನು ಸಂದೇಹ ಉಳಿದು ಕೇಳು ಅಂತ ಕೇಳ್ತಿದ್ದಾರೆ. ಪೂರ್ವತ್ರ ಪರಮಾರ್ಥ ದೃಷ್ಟಂ ಆ ದೃಷ್ಟಿಮಾಶ್ರಿತ್ಯ
ವಿಷಯವನ ಸಂತಿ ಯತ್ರ ಆತ್ಮಸತ್ತಾ ಸ್ಫುರಣ ಸಂಗಮ ಇತ್ಯುಕ್ತಂ. ನಮ್ಮ ಹಿಂದೊಂದು ಆಕ್ಷೇಪವನ್ನು ತೆಗೆದಿದ್ದ ಹೇಳ್ತೇನೆ ಅದನ್ನು. ಅನೇನ ವ್ಯವಹಾರ ದೃಷ್ಟಿಮಾಶ್ರಿತ್ಯ ಸಾಭಾಸ ಅಂತಃಕರಣ ಪ್ರಣಾಳಿಕೆಯ ಆತ್ಮಸತ್ತಾದ್ಯ ಅನುಗಮ ಮಂತರೇಣ ನ ಬಾಹ್ಯ ವಿಶೇಷು ಸತ್ತಾದಿ ಸತ್ತಾದಿಹಿ ಅಸ್ತಿ ಇತ್ಯುಕ್ತಂ ಇತಿ ವಿಶೇಷೋ ದ್ರಷ್ಟವ್ಯ. ಸುರೇಶ್ವರ ಕಾರಿಕೆಯಲ್ಲಿ ಒಂದು ಸೂಕ್ಷ್ಮವನ್ನು ಎತ್ತಿ ಹಾಕ್ತಾರವರು ರಾಮತೀರ್ಥರು. ಏನಂತಂದರೆ ಇದಕ್ಕೆ ವಾಸ್ತವಿಕವಾಗಿ ಹಿಂದೆ ಉತ್ತರವನ್ನು ಕೊಟ್ಟಾಗಿತ್ತು. ಹಿಂದೆ ಯಾವ ದೃಷ್ಟಿಯಿಂದ ಉತ್ತರ ಕೊಟ್ಟಿತ್ತು ಅಂದರೆ ಪಾರಮಾರ್ಥಿಕ ದೃಷ್ಟಿಯಿಂದ ಒಂದು ಉತ್ತರವನ್ನು ಕೊಟ್ಟಾಗಿತ್ತು. ಇಲ್ಲ ಅದು ಪರಮಾತ್ಮಂದೇ ಪ್ರಪಂಚ ಅನ್ನೋದು ಸುಮ್ಮನೆ ತೋರೋದಷ್ಟೇ ಅಂತ ಹೇಳಿ ಆಗಿತ್ತು. ಅಷ್ಟಾದರೂ ವ್ಯವಹಾರಕ್ಕೆ ಗಂಟು ಬಿದ್ದ ನಮಗೆ ಈ ವ್ಯವಹಾರವನ್ನು ಸರಿದೂಗಿಸಬೇಕಲ್ಲ, ಅದಕ್ಕೆ ಅನುಕೂಲವಾಗಲಿ ಅಂತ ಈಗ ಸುರೇಶ್ವರರು ವ್ಯವಹಾರದಲ್ಲಿ ಕಾಣೋದು ಕೂಡ ಈ ಅಧ್ಯಾಸ ಮತ್ತು ತಾದಾತ್ಮ್ಯ ಸಂಬಂಧದಿಂದ ಕಾಣುತ್ತಷ್ಟೇ ಹೊರತು ವಾಸ್ತವಿಕವಾಗಿ ಅಲ್ಲ, ಅದು ಪರಮಾತ್ಮಂದೇ ಅಂತ ನಮಗೆ ವಿಶೇಷವಾಗಿ ಶಿಷ್ಯನ ಒಂದು ವ್ಯವಹಾರವನ್ನು ಸರಿದೂಗಿಸೋದಕ್ಕೆ ಅವನಿಗೆ ಅನುಕೂಲವಾಗಲಿ ಅನ್ನೋದಕ್ಕಾಗಿ ಮತ್ತು ವಸ್ತುಗತ್ಯ ಎರಡು ವಿಭಾಗವನ್ನು ಮಾಡಿಕೊಳ್ಳಿಕ್ಕೂ ಅವನಿಗೆ ಅದು ಉಪಯೋಗವಾಗಲಿ ಅನ್ನೋದಕ್ಕಾಗಿ ಈ ಒಂದು ಉತ್ತರವನ್ನು ಈ ಕಾರಿಕೆಯಲ್ಲಿ ಕೊಡ್ತಾರೆ ಅಂತ ಸುರೇಶ್ವರ ರಾಮತೀರ್ಥರು ಸುರೇಶ್ವರರ ಕಾರಿಕೆಗೆ ವ್ಯಾಖ್ಯಾನವನ್ನು ಮಾಡಿ ತಿಳಿಸ್ತಾರೆ. ಅದಕ್ಕೆ ಇನ್ನೊಂದು ಮುಂದಿನ ಕಾರಿಕೆಯಲ್ಲಿ ಉತ್ತರ ಕೊಡ್ತಾರೆ. ಅದನ್ನು ಅದು ಎಲ್ರಿಗೂ ತಕ್ಷಣವೇ ಅರ್ಥ ಮಾಡಿಕೊಳ್ಳಿಕ್ಕೆ ಸುಲಭವಾಗುವಂಥದ್ದು ಅದನ್ನು ಹೇಳ್ತೇನೆ. ಅವರ ಕಾರಿಕೆ ಇದೆ, ಪ್ರಕಾಶಾಭಿನ್ನಮೇವ ಏತದ್ ವಿಶ್ವಂ ಸರ್ವಸ್ಯ ಭಾಸತೆ ಲಹರಿ ಬುದ್ಬುದಾದೀನಾಂ ಸದಿಲಾತನ ಪೃಥಕ್ ಸ್ಥಿತಿ. ಈ ಒಂದು ಉದಾಹರಣೆಯನ್ನು ನಾವು ಸಂದರ್ಭ ಬಂದಾಗಲೆಲ್ಲ ಮನಸ್ಸನ್ನು ಚಿಂತನೆ ಮಾಡ್ತಾ ಮಾಡ್ತಾ ಬಂದರೆ ಎಷ್ಟೆಷ್ಟೋ ಸಂದೇಹಗಳು ಪರಿಹಾರ ಆಗ್ತವೆ. ಏನು ಹೇಳ್ತಾ ಇದ್ದಾರೆ, ಈ ಪ್ರಪಂಚದಲ್ಲಿ ಕಾಣತಕ್ಕಂತಹ ಪ್ರಕಾಶ ಅಥವಾ ಇರುವಿಕೆ ಏನಿದೆ ಇದು ಪರಮಾತ್ಮಂದೇ ಅನ್ನೋದರಲ್ಲಿ ನಿಮಗೆ ಸಂದೇಹ ಬೇಡ. ಒಂದು ಉದಾಹರಣೆಯನ್ನು ಹೇಳ್ತೇನೆ. ಏನು ಅಂದರೆ ಒಂದು ದೊಡ್ಡ ಸರೋವರದಲ್ಲಿಯೋ ಅಥವಾ ಸಮುದ್ರದಲ್ಲಿಯೋ ಒಂದು ತೆರೆಗಳು ಕಾಣ್ತಾ ಇರ್ತವೆ, ನೊರೆಗಳು ಕಾಣ್ತಾ ಇರ್ತವೆ. ನೊರೆಗಳು ತೆರೆಗಳು ಕಂಡು ಅನ್ನೋ ಮಾತ್ರಕ್ಕೆ ಅದಕ್ಕೆ ಸಮುದ್ರಕ್ಕಿಂತ ಒಂದು ಬೇರೆ ಅಸ್ತಿತ್ವ ಇದೆ ಅಥವಾ ಸರೋವರಕ್ಕಿಂತ ಬೇರೆದಾರ ಒಂದು ಅಸ್ತಿತ್ವ ಎಂದಾದರೂ ನಾವು ಹೇಳೋದಕ್ಕೆ ಸಾಧ್ಯವೇ? ತೋರುತ್ತೆ, ನಿಜ ತೆರೆ ತೋರುತ್ತೆ, ಗುಳ್ಳೆಗಳು ಕಾಣ್ತವೆ ಗಾಳಿ ಬಂದಾಗ ಅಥವಾ ಇನ್ನು ಬೇರೆ ಕಾರಣಕ್ಕೂ ಕೆಲಸ ಕಾಣ್ತವೆ. ಏನೇ ಕಂಡರೂ ಕೂಡ ಅದರ ಅಸ್ತಿತ್ವ ಏನಿದ್ದರೂ ಆ ಸರೋವರದ ಅಸ್ತಿತ್ವವೇ ಅದರ ಅಸ್ತಿತ್ವ, ಸಮುದ್ರದ ಅಸ್ತಿತ್ವವೇ ಅದರ ಅಸ್ತಿತ್ವ ಅಂದರೆ ಎರಡು ಮಾತೇ ಇಲ್ಲ. ಅದಕ್ಕೆ ಅದರದ್ದೇ ಆದ ನೊರೆಗೆ ನೊರೆಯದ್ದೇ ಆದ ತೆರೆಯದ್ದೇ ಆದಂಥ ಒಂದು ಅಸ್ತಿತ್ವ ಎಂದೂ ಕೂಡ ನಾವು ಊಹೆ ಮಾಡೋದಕ್ಕೆ ಸಾಧ್ಯ ಇಲ್ಲ. ಹೇಗೋ ಹಾಗೆ ಈ ತೋರುವ ಪ್ರಪಂಚ ಏನಿದೆ, ಈ ಪ್ರಪಂಚದ ಇರವು ಅಥವಾ ಅದರಲ್ಲಿ ಹೊಳೆಯುವುದು ಅಂತ ನಾವೇನು ಮತ್ತೆ ಮತ್ತೆ ಇಂದ್ರಿಯಗಳ ಮೂಲಕ ತೊಳ್ತಾ ಇದ್ದೇವೆಯೋ ಅಥವಾ ನಮ್ಮ ಬುದ್ಧಿ ಯುಕ್ತಿಯ ಮೂಲಕ ಕಂಡುಕೊಳ್ತಾ ಇದ್ದೇವೋ, ಇಲ್ಲ ಇದು ಪರಮಾತ್ಮಂದೇ ಅಧಿಷ್ಠಾನ. ಇನ್ನೊಂದು ಮಾತು ಹೇಳಿದರೆ ನಮ್ಮ ಇದು ಇಡೀ ಪ್ರಪಂಚಕ್ಕೆ ಆಧಾರವಾದ ಅಧಿಷ್ಠಾನವಾದ ಪರಮಾತ್ಮಂದೇ ಅನ್ನೋದು ನಿಮಗೆ ಸಂದೇಹವೇ ಬೇಡ ಅಂತ ಕಾರಿಕೆ ಹೇಳ್ತಾರೆ. ಅದರ ವಿಶೇಷ ಅಂಶವನ್ನು ಹೇಳ್ತಾ ನಾಳೆ ನಾನು ಒಟ್ಟಿನಲ್ಲಿ ಮತ್ತೆ ಕಳೆದ ಬಾರಿ ಹೇಳಿದ ಹಾಗೆ ಸುರೇಶ್ವರರು ಇನ್ನೊಂದು ಎರಡು ಮೂರು ಅಂಶವನ್ನು ಬಹಳ ಮುಖ್ಯವಾದ ಉಲ್ಲೇಖ ಮಾಡಲೇಬೇಕು. ಅದನ್ನು ಮಾಡಿ ಈ ಸ್ತೋತ್ರವನ್ನು ನಾಳೆಗೆ ನಾನು ಮುಕ್ತಾಯ ಮಾಡೋದಕ್ಕೆ ಇಷ್ಟಪಟ್ಟಿದ್ದೇನೆ. ಯಾಕೆ ಅಂತಂದರೆ ಸುಮಾರು ಒಂದೂವರೆ ತಿಂಗಳು ನಾಳೆಗೆ ಹೆಚ್ಚು ಕಡಿಮೆ ಕಳೆದ ಹಾಗೆ ನಾವು ಮತ್ತೆ ನಮಗೆ ಇನ್ನಿರೋದು ಕೇವಲ ಒಂದು 13-14 ದಿವಸ ಅಬಬ ಅಂದರೆ ಅಷ್ಟರೊಳಗಡೆ ಇನ್ನು ಉಳಿದ ಶ್ಲೋಕಗಳನ್ನು ಮುಖ್ಯವಾದ ಭಾಗ ಅಷ್ಟು ವಿಸ್ತಾರವಾಗಿ ಅಲ್ಲದಿದ್ದರೂ ಕೂಡ ನಾವು ತಿಳ್ಕೊಳ್ಬೇಕಾಗಿದೆ. ಆದ್ದರಿಂದ ನಾನು ಸ್ವಲ್ಪ ಎಲ್ಲಿ ಸಾರವನ್ನು ಹೇಳೋದಕ್ಕೆ ಸಾಧ್ಯವೋ ಅಲ್ಲಿ ಸಾರವನ್ನು ಹೇಳಿ ಎಲ್ಲಿ ಬಿಡಿಸಬೇಕೋ ಅಲ್ಲಿ ಬಿಡಿಸುವ ಪ್ರಯತ್ನವನ್ನು ಮಾಡ್ತೇನೆ. ನಾಳೆ ಶ್ರಾವಣ ಮಾಸದ ಕೊನೆ ದಿನ ಮತ್ತು ಸೋಮವಾರವೂ ಹೌದು, ಹಾಗೆ ಎರಡೂ ಸೇರಿಕೊಂಡ್ಬಿಟ್ಟಿದೆ. ನಾನದನ್ನು ಉಲ್ಲೇಖ ಮಾಡೋದಕ್ಕೆ ಇಷ್ಟೇ ಕಾರಣ, ಕೂತಂತ ನಿಮಗೆ ಎಷ್ಟಿದರಿಂದ ಲಾಭ ಆಯಿತೋ ಬಿಡುತ್ತೋ ಅದು ನನಗಂತೂ ಗೊತ್ತಿಲ್ಲ, ನಾನು ಅದನ್ನು ಲೆಕ್ಕಾಚಾರ ಮಾಡೋದೂ ಇಲ್ಲ. ಆದರೆ ನಿಮ್ಮ ಮುಂದೆ ಕೂತ್ನಲ್ಲ ನಾನು, ನನಗೆ ಆದ ಲಾಭದ ಬಗ್ಗೆ ನಾನು ಇವತ್ತು ಉಲ್ಲೇಖ ಮಾಡಲೇಬೇಕು. ಕಳೆದ ಒಂದು ತಿಂಗಳು ಒಂದು ಮಧ್ಯೆಯಲ್ಲೂ ಅದು ಸಣ್ಣ ಪುಟ್ಟ ತೊಂದರೆಗಳು, ಯಾರೋ ಅವರು ಇವರು ದರ್ಶನಕ್ಕೆ ಬರ್ತಾರೆ ಅಂದರು ಅದು ಇದು ಅಂತೇಳಿ ಸ್ವಲ್ಪ ಸಮಯದ ವ್ಯತ್ಯಾಸ ಮಾಡಿ ಹಾಕಿದ್ರಷ್ಟು ಬಿಟ್ಟರೆ ಇನ್ನು ಒಂದು ವಿಘ್ನ ಇಲ್ಲದೆ
ಆ ಬೆಳಗ್ಗೆ ಜಗನ್ಮಾತೆಯ ಶ್ರೀಚಕ್ರ ಅರ್ಚನೆ, ಆಮೇಲೆ ಸಂಜೆ ಚಿಂತನೆ, ಅದರ ಮಧ್ಯೆ ಭಾಷ್ಯದ ಒಂದು ಚಿಂತನೆ, ಆಮೇಲೆ ರಾತ್ರಿ ನನ್ನ ಆರಾಧ್ಯದೇವರ ಪೂಜೆ, ಅದಾದ ಮೇಲೆ ಶಂಕರರದ್ದೇ ಒಂದು ನಾಲ್ಕು ಮಾತುಗಳು. ಹೀಗೆ ಹೇಳ್ತಾ ಹೇಳ್ತಾ ಒಂದು ತಿಂಗಳು ಅದು ಹೇಗೆ ಕಳೀತು ಅಂತಲೇ ಅನ್ನೋದನ್ನು ಶಬ್ದಗಳಿಂದ ಹೇಳೋದಕ್ಕೆ ಸಾಧ್ಯವಿಲ್ಲ. ಒಂದು ಕ್ಷಣ ಆ ಕಡೆ ಈ ಕಡೆ ಯೋಚನೆ ಮಾಡೋದಕ್ಕೆ ಅವಕಾಶ ಇಲ್ಲದ ರೀತಿಯಲ್ಲಿ ಅದು ನಿರಂತರವಾಗಿ ಬಂತು. ಅದು ಬಂದಿದ್ದು ನನಗೆ ಒಂದು ಆಶ್ಚರ್ಯವಿಲ್ಲ. ಅದು ನಾನೇ ಬುದ್ಧಿಪ್ರಸರವಾಗಿ ಅದನ್ನು ಹಾಕ್ಕೊಂಡಿರೋದ್ರಿಂದ ಅದೊಂದು ದೊಡ್ಡ ವಿಷಯವಲ್ಲ. ಆದರೆ ನನ್ನ ನಿರ್ವಿಘ್ನವಾಗಿ ಯಶಸ್ವಿಯಾಗಿ ಪರಮಾತ್ಮ ನಡೆಸಿಕೊಟ್ಟನಲ್ಲ ದಕ್ಷಿಣಾಮೂರ್ತಿ, ಅದು ವಿಶೇಷ. ಅದನ್ನೆಂದು ಮರೆಯುವ ಹಾಗೆ ಇಲ್ಲ. ಒಂದು ಕ್ಷಣ ಮಧ್ಯೆ ಅದು ಇದು ಅದು ಇದು ಬಂತು ಅಂತಂದರೆ ಸಮಗ್ರ ಹೊಡೆತ ಅದು ಚಿಂತನೆಗೆ, ಮನಸ್ಸಿನಲ್ಲಿ ಅನುಸಂಧಾನ ಮಾಡ್ತಾ ಇದ್ದಿದ್ದಕ್ಕೂ ದೊಡ್ಡ ಹೊಡೆತ, ಉಳಿದಂಥ ವಿಚಾರಗಳಿಗೆ ಹೊಡೆತ. ಅದು ಯಾವುದೂ ಆಗದೆ ಆ ನೇರ ಬಂತು. ಯಾಕೆ ಅಂತಂದರೆ ಎಷ್ಟೋ ಜನ ಶ್ರೀಚಕ್ರ ಪೂಜೆಯನ್ನು ಬಹಳ ಲಘುವಾಗಿ ಪರಿಗಣಿಸಿರ್ಬೋದು, ಏನೋ ಗೊತ್ತಿಲ್ಲ, ಅಥವಾ ಇನ್ನು ಏನು ತಿಳ್ಕೊಂಡಿದ್ದಾರೋ ಅದು ನನಗೆ ಗೊತ್ತಿಲ್ಲ. ಯಾಕಂದರೆ ಅದು ತಾಂತ್ರಿಕ ಹಾಗೆ ಹೀಗೆ ಇನ್ನೊಂದು ಮತ್ತೊಂದು ಕೆಲವರ ಅಭಿಪ್ರಾಯ ಇದೆ, ಇನ್ನು ಕೆಲವರದ್ದು ಇನ್ನೇನೇನೋ ಇರ್ಬೋದು, ಇರಲಿ ಏನಾರು ಇದ್ಕೊಳ್ಳಿ. ಆದರೆ ನಾನು ಶ್ರೀಚಕ್ರ ಪೂಜೆಯನ್ನು ಏನು ತಿಳ್ಕೊಂಡಿದ್ದೇನೆ ಅಂತಂದರೆ ಅಲ್ಲಿ ದಕ್ಷಿಣಾಮೂರ್ತಿಯ ಸ್ವರೂಪದ ಈ ಒಂದು ಚಿಂತನೆಯಲ್ಲಿ ಭಗವತ್ಪಾದರು ಏನು ಹೇಳಿದ್ದಾರೋ ಅದೇ ಚಿಂತನೆ ಅಲ್ಲಿರೋದು. ವ್ಯತ್ಯಾಸ ಏನು ಅಂದರೆ ಇಲ್ಲಿ ಬುದ್ಧಿಯಲ್ಲಿ ಚಿಂತನೆ ಮಾಡ್ತಾ ಇದ್ದೇವೆ, ಅಲ್ಲಿ ಒಂದು ಶ್ರೀಚಕ್ರ ಅನ್ನೋ ಒಂದು ಸ್ಫಟಿಕದ ಒಂದು ಯಂತ್ರವನ್ನು ಮುಂದಕ್ಕಿಟ್ಟುಕೊಂಡು ಅದನ್ನು ದೇಹದಲ್ಲಿ ಷಟ್ ಚಕ್ರಗಳಲ್ಲಿ ಈ ದಕ್ಷಿಣಾಮೂರ್ತಿಯ ಸ್ವರೂಪವನ್ನು ಅನುಸಂಧಾನ ಮಾಡ್ತಾ ಆ ನವಾವರಣಗಳ ಒಂದು ಚಿಂತನೆಯನ್ನು ಮಾಡೋದಿದೆಯಲ್ಲ ಅದು ಅಲ್ಲಿರೋದು. ಅಷ್ಟೇ ವ್ಯತ್ಯಾಸ ಬಿಟ್ಟರೆ ಸಾಕ್ಷಾತ್ ದಕ್ಷಿಣಾಮೂರ್ತಿ ಸ್ವರೂಪದ ಚಿಂತನೆ. ದಕ್ಷಿಣಾಮೂರ್ತಿ ಸ್ವರೂಪಿಣ್ಯ ನಮಃ, ಜಗನ್ಮಾತೆಯ ಒಂದು ಹೆಸರೇ ಹಾಗೆ. ಮಾತ್ರವಲ್ಲ, ಆ ನವಾವರಣದ ಒಂದು ಇದನ್ನು ನೋಡಿದರೆ ನಮ್ಗೆ ಗೊತ್ತಾಗುತ್ತೆ ಅಲ್ಲಿರುವ ಮುದ್ರೆಗಳಾಗಲಿ ಅಲ್ಲಿ ಬರುವಂಥ ಒಂದು ತೀರ್ಥ, ಆ ತೀರ್ಥದ ಹೆಸರೇ ಒಂದಕ್ಕೆ ಸಾಮಾನ್ಯ ಅರ್ಘ್ಯ ಅಂತ ಹೆಸರು, ಇನ್ನೊಂದಕ್ಕೆ ವಿಶೇಷ ಅರ್ಘ್ಯ ಅಂತ ಹೆಸರು. ಅದರ ತಾತ್ವಿಕವಾದ ಅರ್ಥವನ್ನು ಏನು ಹೇಳಿದ್ದಾರೆ ಅಂದರೆ ಸಾಮಾನ್ಯ ಅರ್ಘ್ಯ ಅಂದರೆ ಸಾಮಾನ್ಯ ಜ್ಞಾನ, ವಿಶೇಷ ಅರ್ಘ್ಯ ಅಂದರೆ ವಿಶೇಷ ಜ್ಞಾನ. ಅದಕ್ಕಲ್ಲಿ ಸಾಮಾನ್ಯವಾಗಿ ಬೇರೆ ಸಂದರ್ಭದಲ್ಲಿ ಈ ತೀರ್ಥಗಳಿಗೆಲ್ಲ ಪ್ರಾಣ ಪ್ರತಿಷ್ಠೆ ಇತ್ಯಾದಿಗಳಿರುವುದಿಲ್ಲ. ಆದರೆ ನವಾವರಣದಲ್ಲಿ ಹಾಗಲ್ಲ. ನವಾವರಣದಲ್ಲಿ ಶಂಖಕ್ಕೂ ಇದೆ, ವಿಶೇಷಾರ್ಘ್ಯಕ್ಕೂ ಇದೆ. ಪ್ರಾಣ ಪ್ರತಿಷ್ಠೆ ಮಾಡಿ ಮುಂದಕ್ಕೆ ನಾವು ನವಾವರಣಕ್ಕೆ ಹೋಗಬೇಕು, ಪ್ರವೇಶವನ್ನು ಮಾಡಬೇಕು. ಏನು ಕಾರಣ ಇರ್ಬೋದು ಅಂತ ಯೋಚನೆ ಮಾಡಿದರೆ ರೋಮಾಂಚನವಾಗಿರುತ್ತೆ. ಅದಕ್ಕಾಗಿ ಅವಿರತವಾಗಿ ಒಂದು ತಿಂಗಳು ಬೆಳಗ್ಗೆ 6:30 ಕೂತರೆ 8:45 ತನಕ ಕೇವಲ ಅದೇ ಆ ಚಿಂತನೆ. ಅದಾದ ಮೇಲೆ ಸಂಜೆ ದಕ್ಷಿಣ, ಸಂಜೆ ನಾನು ಇಲ್ಲಿಗೆ ಬರೋದು 6 ಆದರೂ ಕೂಡ ನಾನು ಮನಸ್ಸಿಂದ ಬಿಡೋದಕ್ಕಾಗೋದು, ಯಾಕಂದರೆ ನಿಮ್ಮ ಮುಂದಕ್ಕೆ ಒಂದು 4 ಮಾತಾದರೂ ಹೇಳಬೇಕಲ್ಲ. ಬಹಳ ವಿಚಾರಗಳನ್ನು ಹೇಳದೇ ಇದ್ದರೂ ಕೂಡ ಒಂದು 4 ಮಾತು ಹೇಳಬೇಕಾದರೂ ಕೂಡ ನಾನು ಅದನ್ನು ಸದಾ ಮನಸ್ಸಲ್ಲಿ ಇಟ್ಟುಕೊಳ್ಳಲೇಬೇಕು, ಯಾಕಂದರೆ ಬೇರೆ ಸಮಯವೂ ಇಲ್ಲ. ಇರುವ ಸಮಯದಲ್ಲೇ ಅದನ್ನು ಮೆಲುಕು ಹಾಕ್ತಾನೆ, ಎಲ್ಲಿ ಬಿಡಿಸೋದಕ್ಕೆ ಎಲ್ಲಿ ಸಾಧ್ಯವೋ ಅಲ್ಲಿ ಬಿಡಿಸೋದಕ್ಕೆ ಪ್ರಯತ್ನವನ್ನು ಮಾಡಲೇಬೇಕು. ಈ ಎಲ್ಲ ಕಾರಣಕ್ಕಾಗಿ ಆ ಒಂದು ತಿಂಗಳು ಶ್ರಾವಣ ಮಾಸ ಒಂದು ಗೊತ್ತಿಲ್ಲ. ಆ ರೋಡ್ನಲ್ಲಿ ಬರುವಾಗಲೂ ಅಕ್ಕಪಕ್ಕದಲ್ಲಿ ಏನಿದೆ ಅನ್ನೋದು ಕಲ್ಪನೆ ಇಲ್ಲ. ಇವತ್ತಿಗೂ ಕೂಡ ಕಾರಲ್ಲಿ ಕೂತ್ಕೊಳ್ತೇನೆ, ಕರ್ಕೊಂಡು ಬರ್ತಾರೆ, ವಾಪಸ್ ಹೋಗ್ತೇನೆ, ಬರ್ತೇನೆ. ಇಷ್ಟೇ ಬಿಟ್ಟರೆ ಇನ್ನೊಂದು ಆ ಕಡೆ ಈ ಕಡೆ ಯೋಚನೆ ಮಾಡೋದಕ್ಕಾಗಲಿಲ್ಲ. ಅಷ್ಟರ ಮಟ್ಟಿಗೆ ಆ ಒಂದು ನಮ್ಮ ಗುರುಗಳ ಕೃಪೆಯಿಂದ, ದಕ್ಷಿಣಾಮೃತ ಕೃಪೆಯಿಂದ ಸಾಧ್ಯವಾಗಿದೆ. ನಾಳೆ ಶ್ರಾವಣ ಮಾಸದ ಕೊನೆ ದಿನ, ಆದ್ದರಿಂದ ನವಾವರಣ ಪೂಜೆಯು ಕೂಡ ಈ ಬಾರಿ ಶ್ರಾವಣ ಮಾಸದ ಕೊನೆ ದಿನ ಇದೆ. ಜೊತೆಗೆ ಮಧ್ಯಾಹ್ನ ಶ್ರಾವಣ ಸೋಮವಾರದ ಒಂದು ವಿಶೇಷ ಪೂಜೆಯೂ ಆಗಬೇಕಾಗಿದೆ. ಹಾಗಾಗಿ ನಾಳೆ ತತ್ವಮಸಿ ವಾಕ್ಯದ ಒಂದು ಉಪದೇಶವನ್ನು ಮಾಡತಕ್ಕಂಥ ಈ ಎಸ್ಸೇವ ಸ್ಫುರಣಂ ಅನ್ನುವ ಶ್ಲೋಕದ ಉಪಸಂಹಾರ ಮಾಡಿದರೆ ಆವಾಗ ತತ್ವಮಸಿ ಉಪದೇಶದ ಕುರಿತಾಗ ಸ್ವಲ್ಪ ನಿಮಗೆ ಕಿವಿಗೆ ಹಾಕಿದಾಗ ಆಗುತ್ತೆ ಅನ್ನೋದಕ್ಕಾಗಿ ನಾನು ನಾಳೆ ಉಪಸಂಹಾರ ಮಾಡ್ತೇನೆ. ಮುಂದಕ್ಕೆ ತೊಗೊಂಡೋಗೋದಕ್ಕೇನು ತೊಂದರೆ ಇಲ್ಲ, ಆದರೆ ಮುಂದಕ್ಕೆ ಶ್ಲೋಕಗಳು ಸಾಕಷ್ಟು ಉಳ್ಕೊಂಡುಬಿಟ್ಟಿವೆ, ಎರಡನೇದು ತತ್ವಮಸಿದ್ದು ಒಂದು ಹಂತಕ್ಕೆ ಬರಲಿ ಅನ್ನೋದು ನನ್ನ ಉದ್ದೇಶ. ಅದಕ್ಕಾಗಿ ನಾಳೆ ಆ ಭಾಗವನ್ನು ಇಟ್ಕೊಂಡಿದ್ದೇನೆ. ಜೊತೆಗೆ ಗೌರಿ ಹಬ್ಬ ಅದು ಬರ್ತಾ ಇದೆ, ಖಂಡಿತವಾಗಿಯೂ ಪ್ರತಿ ವರ್ಷವೂ ಗೌರಿ ಹಬ್ಬ ಮಾಡುವನ್ನು ಈ ಬಾರಿ ಬಿಡಬಾರದು, ನೀವೆಲ್ಲ ಗೌರಿ ಹಬ್ಬಕ್ಕೆ ಹೋಗ್ಬೋದು. ಆಮೇಲೆ ವಿನಾಯಕ ಚತುರ್ಥಿ ವ್ರತ ಅದು ಕೂಡ ಎಲ್ಲರೂ ಮಾಡಬೇಕಾದ್ದೇ ಸಂಭ್ರಮದಿಂದ. ಆದರೂ ಕೂಡ ದಕ್ಷಿಣಾಮೂರ್ತಿ ಚಿಂತನೆ ಅದನ್ನು ಬಿಡೋದಿಲ್ಲ, ಅದು ನಡಿಬೇಕು. ಅದಕ್ಕಾಗಿ ಯಾರಿಗಾರು ಆಸಕ್ತಿ ಇದ್ದರೆ ಆ ಸಂದರ್ಭದಲ್ಲಿ ಬಿಡು ಮಾಡ್ಕೊಂಡು ಬರಲೇಬೇಕು ಅಂತ ಹಠ ಇದ್ದರೆ, ಸಮಯ ಏನಾದರೂ ವ್ಯತ್ಯಾಸ ಮಾಡಬೇಕು ಅಂದರೆ ನಾನು ಮಾಡೋದಕ್ಕೆ ಸಿದ್ಧನಿದ್ದೇನೆ. ಇಲ್ಲಾಂದರೆ ನಾನು ಎಂದಿನಂತೆ ನನ್ನ ಸಮಯಕ್ಕೆ ಚಿಂತನೆಯನ್ನು ಮುಂದುವರಿಸುತ್ತೇನೆ. ಬೇಕು ಅಂದರೆ ಆ ಸಮಯಕ್ಕೆ ವ್ಯತ್ಯಾಸ ಮಾಡಿ ಚಿಂತನೆಯನ್ನು ಮುಂದುವರಿಸಲು ಚಿಂತನೆ ಮುಂದುವರಿಯುತ್ತೆ. ಹರ ನಮಃ ಪಾರ್ವತೀ ಪತಯೇ ಹರ ಹರ ಮಹದೇವ್.
ಸೀತಾಕಾಂತ ಸ್ಮರಣಂ ಜಯ ಜಯ ರಾಮ.